Yes, this is a continuation of the assessment of companies problems under normal provision. This question is related to 2017 year's question paper, which is given for 14 marks. So let's see to it. Rising Sun Company Limited is engaged in the business of manufacture and computer components. So this is a company. So the P&L account for the company is being given here. Let's analyze that. To salary, to staff, any business related items we need to not consider that. Then next, audit fees, business items, bad debts, and if there is any like provision for bad debts, reserve for bad debts, it is to be considered. As the problem is silent regarding the reserves and provision, the only bad debts have been given, so skip it. Depreciation, this will be taken by considering the additional information given, so let's move on later to that. Income tax, it's a personal item, I have considered it. Next comes dividend distribution tax. This dividend distribution tax, what is this dividend distribution tax, Antandre? The dividend will be paid by the company to the shareholders before paying the dividend, okay na? Modlu dividend kodakkinta munchene ivondu tax na company avaru payment maadirtare. So dividend yarige kododu? Shareholders ge. Hangagi adana modle tax na payment maadide. Yar payment maadide? Company payment maadudu. Yar kododu dividend? Company distribute maadibittide yarige? Shareholders ge. So it is payable by the company before paying the dividend to the shareholders. It is taxable in the hands of the shareholders only. And hence, namma profit barakkinta munchene or en madidare dividend na shareholders ge kodbeku anta ettittirtare. So profit mele shareholders ge dividend na distribute madakkinta munchene ee ondu tax na payment madirtare. So hagagi this dividend distribution tax is not to be considered, okay na? It is already paid by the company, dividend distribution tax, which is already paid by the company and hence not to be considered. Next, donation to NDF. NDF comes under 100% deduction, so consider it. Wealth tax at present it has been abolished, but wealth andre namma personal assets enirthe, jewelries agirbodu, capital assets, fixed assets agirbodu, so idella navu wealth tax antivi. So this is personal items, I need to consider that. Customs duty payable, customs duty will be come under only import and exports related to business, so as of now not to be considered. Net profit is given as 28,50,000. Come to the credit side, amount gross profit, not to worry, amount withdrawn from general reserve, which was created in 1996-97 by debiting the P&L account. So the information is not necessary, we need to concentrate only on this reserves, okay na? Anything which is related to reserves and provision thagolbeku ant helide, and hence we need to consider this. So this is the P&L account, debit and credit balances. Let's move on to the adjustments. So depreciation allowable as per IT rules works out is 1,45,500. So the depreciation regarding a P&L account is 1,62,500. Given in the additional information is 1,45,500. Take the difference if it is positive. I hope so it is positive. And hence, it is to be considered as disallowed items. Athwa inadmissible items ali expenses ali navadana excess depreciation anta consider maartivi. The next is business loss, brought forward business loss, brought forward unabsorbed depreciation eridide. So we will ell tagobeku anta na further heltini. Out of customs duty payable, 12,000 was paid before filing the returns. Yes, P&L account alli iruvanta customs duty na tagolod avashyakate illa ant helide. A P&L account alli iruvanta amount bandu 62,000. Out of 62,000, 12,000 na munchitvagene kattibittidare avaru. So 12,000 was paid before filing the returns. So of 12,000 deduct madidre ina 50,000 enagutte innu kattilla avaru. So adana carry forward to the next year, like fines and penalties nan sales tax en helkottidnala same ade tara. 12,000 is paid before filing the returns. After filing antidre adana na skip madabodittu. So before filing anta irodrinda we need to consider this, concentrate on this before filing and after filing. Any customs duty athwa sales tax ene agidruno, any amount which is paid
ಬಿಫೋರ್ ಫೈಲಿಂಗ್ ದಿ ರಿಟರ್ನ್ಸ್ ಅಂದರೆ ನಾವು ಕನ್ಸಿಡರ್ ಮಾಡ್ತೀವಿ, ಆಫ್ಟರ್ ಫೈಲಿಂಗ್ ದಿ ರಿಟರ್ನ್ಸ್ ಅಂದರೆ ನೋ ನೀಡ್ ಟು ವರಿ. ಕಂಪನಿ ಇಸ್ ಎಲಿಜಿಬಲ್ ಫಾರ್ ದಿ ಫಾಲೋಯಿಂಗ್ ಡಿಡಕ್ಷನ್ಸ್, ಟೂ ಟೈಪ್ಸ್ ಆಫ್ ಡಿಡಕ್ಷನ್ಸ್ ಅವರೇ ಕೊಟ್ಬಿಟ್ಟಿದ್ದಾರೆ ಅಂಡರ್ ಸೆಕ್ಷನ್ 80. 28,50,000 ಮೇಲೆ 25% ಮಾತ್ರ ಡಿಡಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಡಿಡಕ್ಷನ್ ಕೊಡಬೇಕಾದ್ರೆ ನಾವು 25% ಮಾತ್ರ ವಿಲ್ ಕನ್ಸಿಡರ್ ದ್ಯಾಟ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80G ಇನ್ ರೆಸ್ಪೆಕ್ಟ್ ಆಫ್ ಡೊನೇಷನ್ ಟು ಎನ್ ಡಿ ಎಫ್. ಸೊ ಎನ್ ಡಿ ಎಫ್ ಪಿ ಎಂಡ್ ಎಲ್ ಅಕೌಂಟಲ್ಲಿ ಇದೆ. ಸೊ ಎನ್ ಡಿ ಎಫ್ ವಿಲ್ ಆಲ್ವೇಸ್ ಬಿ 100% ಡಿಡಕ್ಷನ್ ಆ್ಯಂಡ್ ಹೆನ್ಸ್ ನೀ ನಾಟ್ ಟು ವರಿ. ಕಂಪ್ಯೂಟ್ ದಿ ಟೋಟಲ್ ಇನ್ಕಮ್ ಆ್ಯಂಡ್ ಆಲ್ಸೋ ದಿ ಟ್ಯಾಕ್ಸ್ ಲಯಬಿಲಿಟಿ. ಓಕೆ, ಟ್ಯಾಕ್ಸ್ ಲಯಬಿಲಿಟಿನೂ ಕೇಳಿದ್ದಾರೆ. ಸೊ ಲೆಟ್ ಸ್ಟಾರ್ಟ್ ವಿತ್ ಸಾಲ್ವಿಂಗ್ ದಿ ಪ್ರಾಬ್ಲಮ್. ಫಸ್ಟ್ ವಿ ವಿಲ್ ಟೇಕ್ ನೆಟ್ ಪ್ರಾಫಿಟ್ ಆಸ್ ದಿ ಬೇಸ್. ನೆಟ್ ಪ್ರಾಫಿಟ್ ಆ್ಯಸ್ ಪರ್ ಪಿ ಎಂಡ್ ಎಲ್ ಅಕೌಂಟ್ 28,50,000. ಸೊ ಆ್ಯಡ್ ಇನ್ಅಡ್ಮಿಸಿಬಲ್ ಎಕ್ಸ್ಪೆನ್ಸಸ್. ಟೇಕ್ ದಿ ಇನ್ಅಡ್ಮಿಸಿಬಲ್ ಎಕ್ಸ್ಪೆನ್ಸಸ್ ವಿಚ್ ಇಸ್ ಗಿವನ್ ಇನ್ ದಿ ಪಿ ಎಂಡ್ ಎಲ್ ಅಕೌಂಟ್ ಒನ್ ಬೈ ಒನ್. ಸೊ ಮೊದಲನೇದಾಗಿ ಡಿಪ್ರಿಸಿಯೇಷನೇ ತೊಗೊಳ್ಳೋಣ. ಎಕ್ಸೆಸ್ ಡಿಪ್ರಿಸಿಯೇಷನ್ ಸೊ ಗಿವನ್ ಇನ್ ದಿ ಪಿ ಎಂಡ್ ಎಲ್ ಅಕೌಂಟ್ ಈಸ್ 1,62,500. ಗಿವನ್ ಇನ್ ದಿ ಅಡಿಷನಲ್ ಇನ್ಫಾರ್ಮೇಷನ್ ಈಸ್ 1,45,500. ಸೊ ಇದನ್ನು ನಾವು ಡಿಫ್ರೆನ್ಸ್ ತೊಗೊಂಡಾಗ ಎಕ್ಸೆಸ್ ಬಿರುತ್ತಲ್ಲ, 17,000 ಈಸ್ ದಿ ಎಕ್ಸೆಸ್. ನೆಕ್ಸ್ಟ್ ಈಸ್ ಇನ್ಕಮ್ ಟ್ಯಾಕ್ಸ್ 75,000. ಡೊನೇಷನ್ ಟು ಎನ್ ಡಿ ಎಫ್ 60,000. ವೆಲ್ತ್ ಟ್ಯಾಕ್ಸ್, ಆಗಲೇ ಹೇಳ್ದಂಗೆ ವೆಲ್ತ್ ಟ್ಯಾಕ್ಸ್ ಅಂತಂದರೆ ನಮ್ಮ ಪರ್ಸ್ನಲ್ ಬಿಲಾಂಗಿಂಗ್ ಐಟಮ್ಸ್ ಮೇಲೆ ವೆಲ್ತ್ ಅಂತ ಕರಿತೀವಿ. ಸೊ ವೆಲ್ತ್ ಟ್ಯಾಕ್ಸ್ 75,000. ಕಸ್ಟಮ್ಸ್ ಡ್ಯೂಟಿ ಪೇಯಬಲ್, ಸೊ ನನ್ನ ಹತ್ರ ಕಸ್ಟಮ್ಸ್ ಡ್ಯೂಟಿ ಪೇಯಬಲ್ 62,000 ಪೇಮೆಂಟ್ ಮಾಡಬೇಕಿತ್ತು. ಅದರಲ್ಲಿ ಮೈನಸ್ ಬಿಫೋರ್ ಫೈಲಿಂಗ್ ದಿ ರಿಟರ್ನ್ಸ್, ಬಿಫೋರ್ ಫೈಲಿಂಗ್ 12,000 ಪೇಮೆಂಟ್ ಮಾಡಿದೆ. ಸೊ ರಿಮೈನಿಂಗ್ 50,000 ಈಸ್ ಟು ಬಿ ಕ್ಯಾರಿ ಫಾರ್ವರ್ಡ್. ಸೊ ಟೋಟಲ್ ಆಫ್ ಆಲ್ ದೀಸ್ ವಿಲ್ ಕಮ್ ಟು ಅರೌಂಡ್ ರುಪೀಸ್ 2,77,000. ಆಫ್ಟರ್ ಆ್ಯಡಿಂಗ್ ದಿಸ್ ಟು ದಿ ನೆಟ್ ಪ್ರಾಫಿಟ್ 31,27,000 ವಿಲ್ ಬಿ ದಿ ಫಿಗರ್. ನೆಕ್ಸ್ಟ್ ಡಿಡಾಕ್ಟ್ ಅಡ್ಮಿಸಿಬಲ್ ಇನ್ಕಮ್ಸ್, ಗೋ ಟು ದಿ ಕ್ರೆಡಿಟ್ ಬ್ಯಾಲೆನ್ಸ್. ಸೊ ಇಲ್ಲಿ ನಮ್ಮ ಹತ್ರ ಇರುವಂಥ ಒಂದೇ ಒಂದು ಐಟಮ್ ಬಂದು ಜನರಲ್ ರಿಸರ್ವ್. ಎನಿ ರಿಸರ್ವ್ಸ್ ಪ್ರಾವಿಷನ್ಸ್ ವೆದರ್ ಇಟ್ ಈಸ್ ಗಿವನ್ ಇನ್ ದಿ ಡೆಬಿಟ್ ಆರ್ ಕ್ರೆಡಿಟ್ ಈಸ್ ಟು ಬಿ ಕನ್ಸಿಡರ್ಡ್ ಆ್ಯಂಡ್ ಹೆನ್ಸ್ ಜನರಲ್ ರಿಸರ್ವ್ ಆಫ್ ರುಪೀಸ್ 1,60,000. ಸೊ ಆಫ್ಟರ್ ಡಿಡಕ್ಟಿಂಗ್ ದಿಟ್ 29,67,000 ವಿಲ್ ಬಿ ದಿ ಟ್ಯಾಕ್ಸಿಬಲ್ ಇನ್ಕಮ್ ಫ್ರಮ್ ಬಿಸ್ನೆಸ್. ಸೊ ದಿಸ್ ಈಸ್ ದಿ ಇನ್ಕಮ್ ಫ್ರಮ್ ಬಿಸ್ನೆಸ್. ಸೊ ದಿಸ್ ಈಸ್ ದಿ ಫಸ್ಟ್ ಸ್ಟೆಪ್ ಫಾರ್ ಕ್ಯಾಲ್ಕುಲೇಟಿಂಗ್ ದಿ ಇನ್ಕಮ್ ಫ್ರಮ್ ಬಿಸ್ನೆಸ್. ಸೊ ಸೆಕೆಂಡ್ ಸ್ಟೆಪ್ ಈಸ್ ಕಂಪ್ಯೂಟೇಷನ್ ಆಫ್ ಟೋಟಲ್ ಇನ್ಕಮ್, ಕಂಪ್ಯೂಟೇಷನ್ ಆಫ್ ಟೋಟಲ್ ಇನ್ಕಮ್. ಸೊ ಓಕೆ, ಟೋಟಲ್ ಇನ್ಕಮ್ ಕನ್ಸಿಸ್ಟ್ ಆಫ್ ಆಲ್ ದಿ ಫೈವ್ ಹೆಡ್ಸ್, ರೈಟ್? ಸೊ ಗೋ ಥ್ರೂ ದಟ್. ಇನ್ಕಮ್ ಫ್ರಮ್ ಸ್ಯಾಲರಿ ನಿಲ್, ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ದಿರ್ ಇಸ್ ನಥಿಂಗ್ ಇನ್ಫಾರ್ಮೇಷನ್ ರಿಲೇಟೆಡ್ ಟು ಹೌಸ್ ಪ್ರಾಪರ್ಟಿ, ಇನ್ಕಮ್ ಫ್ರಮ್ ಬಿಸ್ನೆಸ್ ಆ್ಯಂಡ್ ಪ್ರೊಫೆಷನ್, ಬಿಸ್ನೆಸ್ ಆ್ಯಂಡ್ ಪ್ರೊಫೆಷನ್. ಐ ವಿಲ್ ಟೇಕ್ ಇಟ್ ಇನ್ ದಿ ಇನ್ನರ್ ಕಾಲಮ್. ಯಾಕೆ ಅಂತ ಹೇಳ್ತೀನಿ, 29,67,000. ಇನ್ ದಿ ಪ್ರಾಬ್ಲಮ್ ದೇರ್ ಹ್ಯಾಸ್ ಬೀನ್ ಸ್ಟೇಟೆಡ್ ದ್ಯಾಟ್ ಬ್ರಾಡ್ ಫಾರ್ವರ್ಡ್ ಬಿಸ್ನೆಸ್ ಲಾಸ್ ಆ್ಯಂಡ್ ಅನ್ಅಬ್ಸಾರ್ಬ್ಡ್ ಡಿಪ್ರಿಸಿಯೇಷನ್. ಓಕೆನಾ, ಬ್ರಾಡ್ ಫಾರ್ವರ್ಡ್ ಬಿಸ್ನೆಸ್ ಲಾಸ್, ಬ್ರಾಡ್ ಫಾರ್ವರ್ಡ್ ಅನ್ಅಬ್ಸಾರ್ಬ್ಡ್ ಡಿಪ್ರಿಸಿಯೇಷನ್. ಯಾವುದೇ ರೀತಿಯಾದ ಬ್ರಾಡ್ ಫಾರ್ವರ್ಡ್ ಲಾಸಸ್, ವೆದರ್ ಇಟ್ ಈಸ್ ರಿಲೇಟೆಡ್ ಟು ಬಿಸ್ನೆಸ್ ಲಾಸ್ ಆಗಿರ್ಬೋದು, ಹೌಸ್ ಪ್ರಾಪರ್ಟಿ ಲಾಸ್ ಆಗಿರ್ಬೋದು, ಅಥವಾ ಕ್ಯಾಪಿಟಲ್ ಗೇನ್ಸ್ ಬ್ರಾಡ್ ಫಾರ್ವರ್ಡ್ ಲಾಸ್ ಆಗಿರ್ಬೋದು, ಇಟ್ ಈಸ್ ಟು ಬಿ ಅಡ್ಜಸ್ಟೆಡ್ ಆನ್ ದಿ ಪರ್ಟಿಕ್ಯುಲರ್ ಇಂಡಿವಿಜುವಲ್ ಇನ್ಕಮ್ಸ್ ಏನಿರುತ್ತೆ ಅಲ್ಲಿ ನಾವು ಅಡ್ಜಸ್ಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ಇಲ್ಲಿ ನಮ್ಗೆ ಅಮೌಂಟ್ ಸಮ್ಥಿಂಗ್ ಇದೆ. ಸೊ ಏನಾದರೂ ಲಾಸ್ ಫ್ರಮ್ ಹೌಸ್ ಪ್ರಾಪರ್ಟಿ ಅಂತ ಇದ್ದರೆ ವಿ ವಿಲ್ ಅಡ್ಜಸ್ಟ್ ದಟ್, ಅಂದರೆ ಸೆಟ್ ಆಫ್ ಅಂತ ಕರಿತೀವಿ, ವಿಲ್ ಸೆಟ್ ಆಫ್ ಫ್ರಮ್ ದಿ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ. ನೆಕ್ಸ್ಟ್ ಕಮ್ಸ್ ಬಿಸ್ನೆಸ್ ಆ್ಯಂಡ್ ಪ್ರೊಫೆಷನ್. ಇಲ್ಲಿ ಏನಾದರೂ ಲಾಸ್ ಆಗಿದ್ದರೆ, ಇಲ್ಲಿ ಪರ್ಟಿಕ್ಯುಲರ್ ಆಗಿ ನಮಗೆ ಕ್ವೆಶನಲ್ಲಿ ಹೇಳಿದ್ದಾರೆ ಬಿಸ್ನೆಸ್ ಲಾಸ್ ಅಂತಲೇ. ಸೊ ಇಲ್ಲಿ ಬಿಸ್ನೆಸ್ ಇನ್ಕಮ್ ಇದೆ ಅಲ್ವಾ ನಮ್ಮ ಹತ್ರ, ಸೊ ಇದರಿಂದ ನಾವು ಅದನ್ನು ಸೆಟ್ ಆಫ್ ಮಾಡ್ಬೋದು. ವಿ ಕ್ಯಾನ್ ಸೆಟ್ ಆಫ್ ಎ ದಟ್ ಲಾಸ್ ವಿಚ್ ಇಸ್ ರಿಲೇಟೆಡ್ ಟು ಬಿಸ್ನೆಸ್. ಸೊ ಬಿಸ್ನೆಸ್ ಪ್ರಾಫಿಟಿಂದ ಬಿಸ್ನೆಸ್ ಲಾಸನ್ನು ನಾವು ಸೆಟ್ ಆಫ್ ಮಾಡ್ಬೋದು, ಮೈನಸ್ ಬ್ರಾಡ್ ಫಾರ್ವರ್ಡ್ ಬಿಸ್ನೆಸ್ ಲಾಸ್. ಸೊ ವಾಟ್ ಈಸ್ ದಿ ಅಮೌಂಟ್? 3,50,000 ಇದೆ. ಸೊ ಯಾವುದೇ ರೀತಿಯಾದ ಲಾಸಸ್ ಆಗಿರ್ಬೋದು ಪರ್ಟಿಕ್ಯುಲರ್ ಹೆಡ್ಡಲ್ಲಿ ನಾವು ಸೆಟ್ ಆಫ್ ಮಾಡ್ತಾ ಹೋಗ್ತೀವಿ. ಪ್ರೀವಿಯಸ್ ಪ್ರಾಬ್ಲಮಲ್ಲಿ ಐ ಥಿಂಕ್ ಸೊ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಿಂದ ಲಾಸನ್ನು ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ ಸಮಥಿಂಗ್ ಏನೋ ಡಿಡಕ್ಟ್ ಮಾಡಿದ್ದೆ. ಸೊ ಅದೇ ರೀತಿ ಬ್ರಾಡ್ ಫಾರ್ವರ್ಡ್ ಬಿಸ್ನೆಸ್ ಲಾಸ್ ಇಸ್ ಟು ಬಿ ಸೆಟ್ ಆಫ್
from the profit of the business itself. Business profit in the business loss in a set of madadaga, total business income is 26,17,700. Okay, let's move on to the next head of income, that is capital gain. There is no information regarding capital gain. Other sources is also completely nil. So total of all these 26,17,700. So actually namge ee five heads seridre namge gross total income bartitu. There is also another information such as brought forward unabsorbed depreciation anta. Correct ala, brought forward unabsorbed depreciation. This unabsorbed depreciation cannot be set off in any of these heads of income, and hence it is to be considered separately. Antandre ella heads of income nu na calculate maadi admele unabsorbed depreciation na separate agi lastally deduct madana 1,45,000. So total 24,72,000. So idenagutte antandre GTI, gross total income. From this give the deduction under section ili erad ide, erad donation avare kottibittidare. One which is related to 28,50,000 mele 25% anta avare state maadi kottidare. So hagage I will calculate only 75% deductions. 7,12,500. So next is ATG, adrali baruvantadu NDF. NDF is completely 100% deduction kodo anta item. So 60,000 completely I will consider this. After taking these deductions, the total is 16,99,500. So this is the total income of the company. On the basis of total income, the next third step is calculating computation of tax liability. So company agirodrinda adrade adanta particular format irutte, so follow that. LTCG, which will be calculated at 20%. Right now there is nothing information related to LTCG, STCG, there is nothing information related to STCG, casual incomes, no information regarding that also. On other incomes to be calculated at the rate of prescribed rate of 30%. So namatra iranta total income is to 16,99,500. Idra mele 30% kottaga, the answer is 5,09,850. So as usual, idr mele education says to be provided at 4%. Surcharge applicable agate only when this total income exceeds rupees 1 crore. So agagi a step na nan skip madidini, il 1 crore exceed agila anadrinda I have skipped that stage. Next 20,394 will be the education says. After adding this, 5,30,244. So this is the tax liability which the company is going to be paid. So illige normal provision problems saaku. So next yen nodkolbeku nivu antandre idu 6 marks ge inta questions baruvanta chances irutte. Yavdu antandre state whether the following items are admissible or inadmissible. Kelavondu items na kottu 1 marks ge 1. So hagagi ondonde items na ಕೊಟ್ಟಿರ್ತಾರೆ 6 marks. ಸೊ ಯು ಹ್ಯಾವ್ ಟು ಐಡೆಂಟಿಫೈ ವೆದರ್ ಇಟ್ ಈಸ್ ಇನ್ಅಡ್ಮಿಸಬಲ್ ಐಟಮ್ಸ್ ಅಥವಾ ಅಡ್ಮಿಸಬಲ್ ಐಟಮ್ಸ್. ಇದನ್ನು ಲಾಸ್ಟಲ್ಲಿ ಮಾಡಿಸ್ತಿದ್ದೀನಿ ನಾನು. ಯಾಕೆ ಅಂತಂದರೆ ಅಂಟಿಲ್ ದಿಸ್ ಮೆನಿ ಪ್ರಾಬ್ಲಮ್ಸ್ ಆರ್ ವಿಲ್ ಸಾಲ್ವ್ಡ್. ಸೊ ಅದರಲ್ಲೇ ನಿಮಗೊಂದು ಐಡಿಯಾ ಬರುತ್ತೆ ಯಾವುದು ಇನ್ಅಡ್ಮಿಸಬಲ್ಲು ಅಥವಾ ಯಾವುದು ಅಡ್ಮಿಸಬಲ್ಲು ಅಂತಂದ್ಬಿಟ್ಟು. ಸೊ ಆನ್ ದಿ ಬೇಸಿಸ್ ಆಫ್ ದಿಸ್ ವಿ ವಿಲ್ ಅಸರ್ ಟೈಮ್ ವಿಚ್ ಈಸ್ ಗೋಯಿಂಗ್ ಟು ಬಿ ಅಡ್ಮಿಸಬಲ್ and inadmissible yavadyadu ant ankondu. So gift tax paid, actually at price of now gift tax has been abolished completely. So hagagi idana hage bariyana, gift tax has been abolished by the central government. ಇದನ್ನು ಅಡ್ಮಿಸಬಲ್ ಅಂತಲೂ ಟ್ರೀಟ್ ಮಾಡೋಕ್ಕಾಗಲ್ಲ, ಇನ್ಅಡ್ಮಿಸಬಲ್ ಅಂತಲೂ ಟ್ರೀಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಇದನ್ನು ಕಂಪ್ಲೀಟ್ಲಾಗಿ ಗವರ್ನಮೆಂಟ್ ಅದನ್ನು ಅಬಾಲಿಷೇ ಮಾಡಿಬಿಟ್ಟಿದೆ, ಅಂದರೆ ಅದರ ಅವಶ್ಯಕತೆ ಇಲ್ಲ ಅಂತಂದ್ಬಿಟ್ಟು. ಸೊ ಗಿಫ್ಟ್ ಟ್ಯಾಕ್ಸ್ ಪೇಡ್ ಇಟ್ ಹ್ಯಾಸ್ ಬೀನ್ ಅಬಾಲಿಷ್ಡ್ ಬೈ ದಿ ಸೆಂಟ್ರಲ್ ಗವರ್ನಮೆಂಟ್.
ಸೊ ಮುಂಚೆ ಇದಿತ್ತು, ಬಟ್ ಆಫ್ಟರ್ ಇಂಟ್ರಡ್ಯೂಸಿಂಗ್ ಜಿ ಎಸ್ ಟಿ ಆ್ಯಂಡ್ ಆಲ್ ಇಟ್ ಹ್ಯಾಸ್ ಬಿನ್ ಅಬೊಲಿಶ್ಡ್. ಸೊ ನೆಕ್ಸ್ಟ್ ವಿಲ್ ಮೂವ್ ಟು ದಿ ನೆಕ್ಸ್ಟ್, ಎಲ್ ಐ ಸಿ ಪ್ರೀಮಿಯಮ್ ಆನ್ ಡೈರೆಕ್ಟರ್ ಆ್ಯಂಡ್ ಹಿಸ್ ಫ್ಯಾಮಿಲಿ ಮೆಂಬರ್ಸ್. ಸೊ ಫಸ್ಟ್ ಇದನ್ನು ನೋಡ್ಕೋಬೇಕು, ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಆನ್ ಡೈರೆಕ್ಟರ್ ಅಂತಂದರೆ ಒಬ್ಬ ವ್ಯಕ್ತಿ ಮತ್ತು ಅವನ ಫ್ಯಾಮಿಲಿ ಮೆಂಬರ್ಸ್. ಸೊ ಇಟ್ ಪರ್ಸ್ನಲ್ ಆಗುತ್ತಾ ಬಿಸ್ನೆಸ್ ಆಗುತ್ತಾ? ಸೊ ಇಟ್ ಈಸ್ ಎ ಪರ್ಸ್ನಲ್ ಆ್ಯಂಡ್ ಹೆನ್ಸ್ ಇಟ್ ಈಸ್ ಕನ್ಸಿಡರ್ಡ್ ಆ್ಯಸ್ ಇನ್ಅಡ್ಮಿಸಿಬಲ್. ಜಸ್ಟ್ ನೀವು ಬರೀಬೇಕು ಅಷ್ಟೇ, ಅಡ್ಮಿಸಿಬಲ್ ಅಥವಾ ಇನ್ಅಡ್ಮಿಸಿಬಲ್ ಅಂತ. ಇಲ್ಲಿ ಇನ್ಅಡ್ಮಿಸಿಬಲ್ ಆಯಿತು. ನೆಕ್ಸ್ಟ್ ಕಮ್ಸ್ ಪ್ರೊಫೆಷನಲ್ ಟ್ಯಾಕ್ಸ್. ಪ್ರೊಫೆಷನಲ್ ಈಸ್ ರಿಲೇಟೆಡ್ ಟು ಬಿಸ್ನೆಸ್ ಅಲ್ವಾ, ಆ್ಯಂಡ್ ಹೆನ್ಸ್ ಏನಾಗುತ್ತೆ ಇದು ಅಡ್ಮಿಸಿಬಲ್ ಆಗುತ್ತೆ. ಸೊ ರೈಟ್ ಇಟ್ ಆ್ಯಸ್ ಅಡ್ಮಿಸಿಬಲ್. ನೆಕ್ಸ್ಟ್ ಆ್ಯನ್ಯುವಲ್ ಲಿಸ್ಟಿಂಗ್ ಫೀಸ್ ಪೇಯ್ಡ್ ಟುವರ್ಡ್ಸ್ ಸ್ಟಾಕ್ ಎಕ್ಸ್ಚೇಂಜ್ ಬೈ ಎ ಕಂಪನಿ. ಇದು ನೋಡಿ, ಆ್ಯನ್ಯುವಲ್ಲು, ಲಿಸ್ಟಿಂಗ್ ಫೀಸು, ಸ್ಟಾಕ್ ಎಕ್ಸ್ಚೇಂಜು, ಕಂಪನಿ, ಇದೆಲ್ಲ ಬಿಸ್ನೆಸ್ ರಿಲೇಟೆಡು. ಸೊ ಹಾಗಾಗಿ ಇದನ್ನು ಅಡ್ಮಿಸಿಬಲ್. ನೆಕ್ಸ್ಟ್ ಎಕ್ಸ್ಪೆಂಡಿಚರ್ ಇನ್ಕರ್ಡ್ ಟುವರ್ಡ್ಸ್ ರಿಪೇರ್ಸ್ ಆಫ್ ಎ ಬಿಸ್ನೆಸ್. ಸೊ ದ್ಯಾಟ್ ರಿಪೇರ್ಸ್ ಈಸ್ ರಿಲೇಟೆಡ್ ಟು ಬಿಸ್ನೆಸ್. ಇಲ್ಲೇ ಕಂಪ್ಲೀಟಾಗಿ ಕ್ಲಿಯರಾಗಿ ಹೇಳಿದಾರಲ್ವಾ, ಇಟ್ ಈಸ್ ರಿಲೇಟೆಡ್ ಟು ಬಿಸ್ನೆಸ್ ಆ್ಯಂಡ್ ಹೆನ್ಸ್ ಅಡ್ಮಿಸಿಬಲ್. ನೆಕ್ಸ್ಟ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಪೇಯ್ಡ್. ಎನಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಪೇಯ್ಡ್ ಈಸ್ ಆಲ್ವೇಸ್ ಇನ್ಅಡ್ಮಿಸಿಬಲ್. ಯಾವುದೋ ಒಂದು ಪ್ರಾಬ್ಲಮಲ್ಲಿ ನಾನು ಸಾಲ್ವ್ ಮಾಡಿ ತೋರಿಸಿದ್ದೀನಿ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದ್ಕೊಂಡು, ಮೇ ಬಿ ಕಾರ್ ಅನಿಸುತ್ತೆ. ಸೊ ಎನಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಪೇಯ್ಡ್ ಈಸ್ ಆಲ್ವೇಸ್ ಇನ್ಅಡ್ಮಿಸಿಬಲ್. ನೆಕ್ಸ್ಟ್ ಪೆನ್ಷನ್ ಪೇಯ್ಡ್ ಟು ಎಂಪ್ಲಾಯೀಸ್. ಸೊ ಯಾರಿಗೆ ಪೇಮೆಂಟ್ ಮಾಡ್ತಾ ಇರೋದು? ಎಂಪ್ಲಾಯೀಸ್. ಸೊ ಹಾಗಾಗಿ ಎಂಪ್ಲಾಯೀಸ್ ಎಲ್ಲಿ ಬರ್ತಾರೆ? ಬಿಸ್ನೆಸ್. ಪೆನ್ಷನ್ ಅಂತಂದರು ಅಂದ್ರೇನು? ಇಟ್ ಈಸ್ ಪೇಯ್ಡ್ ಆಫ್ಟರ್ ಹಿಸ್ ರಿಟೈರ್ಮೆಂಟ್ ಅಲ್ವಾ. ಈವನ್ ದೋ ಆಫ್ಟರ್ ಪೇಮೆಂಟ್ ರಿಟೈರ್ಮೆಂಟ್ ಆದಮೇಲೆ ಪೇಮೆಂಟ್ ಮಾಡ್ತಾ ಇದ್ರೂ ಕೂಡ ದ್ಯಾಟ್ ಎಂಪ್ಲಾಯಿ ವಾಸ್ ವರ್ಕಿಂಗ್ ಫಾರ್ ದಿ ಬಿಸ್ನೆಸ್. ರೈಟ್, ಅವ್ನು ವರ್ಕ್ ಮಾಡಿದ್ರೇ, ಆ ಕಂಪನೀಲಿ ವರ್ಕ್ ಮಾಡಿದ್ರೇ ಅವನಿಗೆ ಬಿಸ್ನೆಸ್ ಸಿಗೋದು, ಬಿಸ್ನೆಸ್ಸಿಂದ ಪೆನ್ಷನ್ ಕೊಡೋದಕ್ಕೆ ಸಾಧ್ಯ. ಸೊ ಅರ್ಥ ಆಯಿತಾ? ಆ ಎಂಪ್ಲಾಯಿ ಆ ಕಂಪನೀಲಿ ವರ್ಕ್ ಮಾಡಿದರೆ ಮಾತ್ರ ಅವನಿಗೆ ಪೆನ್ಷನ್ ಸಿಗೋದಕ್ಕೆ ಸಾಧ್ಯ. ಅವ್ನು ವರ್ಕೇ ಮಾಡಿಲ್ಲ ಅಂತಂದರೆ ಕಂಪನಿ ಪೆನ್ಷನ್ ಕೊಡೋ ಅವಶ್ಯಕತೆ ಇಲ್ಲ. ಕರೆಕ್ಟ್ ಅವ? ಆ್ಯಂಡ್ ಹೆನ್ಸ್ ಎಂಪ್ಲಾಯಿ ಅನ್ನೋ ವರ್ಡ್ ಬರೋದಲ್ಲಿ ಕಂಪನಿಗೆ ರಿಲೇಟೆಡು. ಸೊ ಕಂಪನಿನೇ ಪೇಮೆಂಟ್ ಮಾಡುತ್ತೆ ಅವನಿಗೆ, ಅದು ಪರ್ಸ್ನಲಾಗಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಫಾರ್ ಹಿಸ್ ಏನು ವರ್ಕ್ ಮಾಡಿದ್ದಾನೆ ಇಷ್ಟು ವರ್ಷ ಅದನ್ನು ನೋಡಿಕೊಂಡು ಪೆನ್ಷನ್ ಪೇಮೆಂಟ್ ಮಾಡುತ್ತೆ. ಇಟ್ ಈಸ್ ಕಂಪ್ಲೀಟ್ಲಿ ಅಡ್ಮಿಸಿಬಲ್. ನೆಕ್ಸ್ಟ್ ಕ್ಯಾಶ್ ಪೇಮೆಂಟ್ ಮೇಡ್ ಟು ಸಪ್ಲೈಯರ್ ಆಫ್ ರಾ ಮೆಟೀರಿಯಲ್. ಈ ಕ್ಯಾಶ್ ಪೇಮೆಂಟು ಹೇಳಿದ್ದೀನಿ ಫರ್ಮ್ ಮಾಡಬೇಕಾದ್ರೆ ಎಲ್ಲ. ಸೊ ಏನಿದು ಅಂತಂದರೆ ಇಟ್ ಈಸ್ ಇನ್ಅಡ್ಮಿಸಿಬಲ್ ಯಾವಾಗ ಎಲ್ಲದು ಕ್ಯಾಶ್ ಪೇಮೆಂಟನ್ನು ವಿ ಕೆನಾಟ್ ಟ್ರೀಟ್ ಇಟ್ ಆಸ್ ಅನ್ ಇನ್ಅಡ್ಮಿಸಿಬಲ್. ಇನ್ಅಡ್ಮಿಸಿಬಲ್ ಇಫ್ ದಿ ಅಮೌಂಟ್ ಎಕ್ಸೀಡ್ಸ್ ರುಪೀಸ್ ಒಂದು ಪರ್ಟಿಕ್ಯುಲರ್ ಪ್ರಿಸ್ಕ್ರೈಬ್ಡ್ ಅಮೌಂಟ್ ಇದೆ. ಇನ್ಅಡ್ಮಿಸಿಬಲ್ ಓನ್ಲಿ ಇಫ್ ದಿ ಅಮೌಂಟ್ ಎಕ್ಸೀಡ್ಸ್ ರುಪೀಸ್ 10,000. ಎನಿ ಕ್ಯಾಶ್ ಪೇಮೆಂಟ್ 10,000ಕ್ಕಿಂತ ಎಕ್ಸೀಡ್ ಆದರೆ ಇನ್ಅಡ್ಮಿಸಿಬಲ್ ಆಗುತ್ತೆ. ಆ್ಯಂಡ್ ಬಿಲೋ 10,000 ಇದ್ದರೆ ಅದೇನಾಗುತ್ತೆ? ಅಡ್ಮಿಸಿಬಲ್ ಆಗುತ್ತೆ. ಸೊ ಎರಡೂ ನೀವು ಬರಿಬೇಕಾಗುತ್ತೆ ಇಲ್ಲಿ. ಎನಿ ಕ್ಯಾಶ್ ಪೇಮೆಂಟ್ ಇಫ್ ಇಟ್ ಈಸ್ ಮೋರ್ ದ್ಯಾನ್ 10,000 ಇನ್ಅಡ್ಮಿಸಿಬಲ್, ಲೆಸ್ ದ್ಯಾನ್ 10,000 ಅಡ್ಮಿಸಿಬಲ್ ಐಟಮ್. ನೆಕ್ಸ್ಟ್ ಡಿಪ್ರಿಸಿಯೇಷನ್ 40,000 ಇಸ್ ಡೆಬಿಟೆಡ್ ಟು P&L ಅಕೌಂಟ್ ಆನ್ ಶ್ರೀರಾಮ್ ಟೆಂಪಲ್ ವಿಚ್ ಇಸ್ ಕನ್ಸ್ಟ್ರಕ್ಟೆಡ್ ಇನ್ಸೈಡ್ ದಿ ಫ್ಯಾಕ್ಟ್ರಿ ಪ್ರಿಮಿಸಸ್ ಫಾರ್ ದಿ ಬೆನಿಫಿಟ್ ಆಫ್ ದಿ ಎಂಪ್ಲಾಯಿ. ಸೊ ಇಲ್ಲಿ ಎಂಪ್ಲಾಯಿ ಅಂತ ಬಂತು ಅಂದ ತಕ್ಷಣ ನೀವು ಅದನ್ನು ಅಡ್ಮಿಸಿಬಲ್ ಅಂತ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ದಿ ಡಿಪ್ರಿಸಿಯೇಷನ್ ಆನ್ ಇಟ್ ಈಸ್ ಆನ್ ದಿ ಶ್ರೀರಾಮ್ ಟೆಂಪಲ್, ಟೆಂಪಲ್ ಮೇಲಿದೆ. ಯಾವುದೇ ರೀತಿಯಾದ ಟೆಂಪಲ್ಗೆ ಇವರೇ ಹೋಗಬೇಕು ಅವರೇ ಹೋಗಬೇಕು ಅಂತ ಯಾವುದೇ ರೀತಿಯಾದ ರಿಸ್ಟ್ರಿಕ್ಷನ್ಸ್ ಇಲ್ಲಿ ಇರೋದಿಲ್ಲ. ಆ್ಯಂಡ್ ಮೋರೋವರ್ ಅದು ಚಾರಿಟಿ ಪರ್ಪಸ್ಗೆ ಕನ್ಸ್ಟ್ರಕ್ಟ್ ಮಾಡಿರೋ ಅಂಥ ಟೆಂಪಲ್ ವಿಚ್ ಈಸ್ ಕನ್ಸ್ಟ್ರಕ್ಟೆಡ್ ಇನ್ಸೈಡ್ ದಿ ಫ್ಯಾಕ್ಟ್ರಿ ಪ್ರಿಮಿಸಸ್. ಸೊ ಹಾಗಾಗಿ ಇದು ಇನ್ಅಡ್ಮಿಸಿಬಲ್. ದ ಟೆಂಪಲ್ ಬರೀ ಫ್ಯಾಕ್ಟ್ರಿಯವರೇ ಯೂಸ್ ಮಾಡಬೇಕು ಅಂತಲ್ಲ. ಸೊ ಹಾಗಾಗಿ ಇಟ್ ಬಿಕಮ್ಸ್ ಇನ್ಅಡ್ಮಿಸಿಬಲ್. ಈವನ್ ದೋ ಇಟ್ ಈಸ್ ಕ್ರಿಯೇಟೆಡ್ ಫಾರ್ ದಿ ಬೆನಿಫಿಟ್ ಆಫ್ ದಿ ಎಂಪ್ಲಾಯಿ ಆದರೂ ಕೂಡ ದ ಟೆಂಪಲ್ ವಿಲ್ ಕಮ್ ಅಂಡರ್ ಚಾರಿಟಿ ಆ್ಯಂಡ್ ಟ್ರಸ್ಟ್ ಆ್ಯಂಡ್ ಹೆನ್ಸ್ ಇಟ್ ಈಸ್ ಇನ್ಅಡ್ಮಿಸಿಬಲ್. ಓಕೆನಾ? ನೆಕ್ಸ್ಟ್ ಕಾಂಟ್ರಿಬ್ಯೂಷನ್ ಮೇಡ್ ಬೈ ದಿ ಕಂಪನಿ ಟು ಸ್ಟಾಫ್ ವೆಲ್ಫೇರ್ ಫಂಡ್. ಸೊ ಅಂಡರ್ಲೈನ್ ಮಾಡ್ಕೊಳ್ಳಿ ಈ ವೆಲ್ಫೇರ್ ಅನ್ನೋದನ್ನು. ಸೊ ಈ ವೆಲ್ಫೇರ್ ಫಂಡ್ ಅಂತಂದ್ರೆ ಏನೂ ಇಲ್ಲ, ಇಟ್ ಈಸ್ ನಥಿಂಗ್ ಬಟ್ ರಿಸರ್ವ್ ಫಂಡ್ ಅಂತ ಅರ್ಥ. ಓಕೆನಾ? ಇಟ್ ಈಸ್ ನಥಿಂಗ್ ಬಟ್ ರಿಸರ್ವ್ ಫಂಡ್. ಸೊ ಹಾಗಾಗಿ ಎನಿಥಿಂಗ್ ವಿಚ್ ಈಸ್ ರಿಲೇಟೆಡ್ ಟು ರಿಸರ್ವ್ಸ್ ಆ್ಯಂಡ್ ಪ್ರಾವಿಷನ್ ಇಟ್ ಈಸ್ ಟು ಬಿ ಕನ್ಸಿಡರ್ಡ್. ಸೊ ಕನ್ಸಿಡರ್ ಮಾಡೋದ್ರಿಂದ ನಾವು ಅದನ್ನೇನಂತ ಕರಿತೀವಿ? ಇನ್ಅಡ್ಮಿಸಿಬಲ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಈಸ್ ಎಂಟರ್ಟೈನ್ಮೆಂಟ್ ಎಕ್ಸ್ಪೆನ್ಸಸ್. ಎಂಟರ್ಟೈನ್ಮೆಂಟ್ ಎಕ್ಸ್ಪೆನ್ಸಸ್ ಗಿವನ್ ಟು ದಿ ಇವ್ರಿಗೆ ಎಂಪ್ಲಾಯೀಸ್ಗೆ. ಸೊ ಹಾಗಾಗಿ ಅದನ್ನು ಅಡ್ಮಿಸಿಬಲ್ ಆಗುತ್ತೆ.
ಡೊನೇಷನ್ ಟು ಎನ್ ಡಿ ಎಫ್ ಈಗ ತಾನೇ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀವಿ. ಸೊ ಎನಿ ಡೊನೇಷನ್ಸ್ ವಿಲ್ ಬಿ ಆಲ್ವೇಸ್ ಇನ್ಅಡ್ಮಿಸಿಬಲ್. ನೆಕ್ಸ್ಟ್, ಬೋನಸ್ ಆಫ್ ₹75,000 ವಾಸ್ ಪೇಡ್ ಟು ಎಂಪ್ಲಾಯೀಸ್ ಆಫ್ಟರ್ ಸೇಲ್ಸ್. ಸೊ ನೋಡಿ ಇಲ್ಲಿ ಬೋನಸ್ ಕೊಟ್ಟಿದ್ದಾರೆ ಯಾರಿಗೆ, ಒಂದು ವರ್ಡ್ ಬಂತು ಎಂಪ್ಲಾಯೀಸ್, ಇನ್ನೊಂದು ವರ್ಡ್ ಬಂತು ಸೇಲ್ಸ್. ಸೊ ಇಟ್ ಕ್ಯಾನ್ ಬಿ ಟ್ರೀಟೆಡ್ ಆಸ್ ಕಂಪ್ಲೀಟ್ಲಿ ರಿಲೇಟೆಡ್ ಟು ಬಿಸ್ನೆಸ್ ಅಂತ. ಸೊ ಹಾಗಾಗಿ ಇಲ್ಲಿ ಏನು ಮಾಡ್ಬೋದು ನಾನು, ಅಡ್ಮಿಸಿಬಲ್ ಅಂತ ಈಸಿಯಾಗಿ ಅಂಡರ್ಸ್ಟುಡ್ ಆಯಿತು. ನೆಕ್ಸ್ಟ್, ಎಸ್ಟಾಬ್ಲಿಷ್ಮೆಂಟ್ ಎಕ್ಸ್ಪೆನ್ಸಸ್. ಎಸ್ಟಾಬ್ಲಿಷ್ಮೆಂಟ್ ಈಸ್ ನಥಿಂಗ್ ಬಟ್ ಎಸ್ಟಾಬ್ಲಿಷಿಂಗ್ ದಿ ಕಂಪನಿ ಆಗೈತೆ. ಸೊ ಹಾಗಾಗಿ ಕಂಪನಿ ರಿಲೇಟೆಡ್ ಅಡ್ಮಿಸಿಬಲ್. ಸೊ ದಿಸ್ ಈಸ್ ಆಲ್ಸೋ ಇಂಪಾರ್ಟೆಂಟ್. ಸೊ ಗೋ ಥ್ರೂ ದಿಸ್, 6 ಮಾರ್ಕ್ಸಿಗೆ ಬರುವಂಥ ಕ್ವೆಶನ್ ಆಗಿದೆ ಇದು. ಸೊ ಗೋ ಥ್ರೂ ದಿಸ್.